ಅಥಣಿ ಮತಕ್ಷೇತ್ರದ ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದ ಮಾಜಿ ಶಾಸಕ ಶಹಜಹಾನ್ ಡೋಂಗರ್ಗಾಂವ್ ಗುರುವಾರ ನಾಮಪತ್ರ ಹಿಂಪಡೆದಿದ್ದಾರೆ. ಅಥಣಿ ಮತಕ್ಷೇತ್ರದ ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದ ಮಾಜಿ ಶಾಸಕ ಶಹಜಹಾನ್ ಡೋಂಗರ್ಗಾಂವ್ ಗುರುವಾರ ನಾಮಪತ್ರ ಹಿಂಪಡೆದಿದ್ದಾರೆ. ನಾಮಪತ್ರ ವಾಪಸ್ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗುವ ಆಸಕ್ತಿ ಇತ್ತು, ನನಗೆ ಜನರಿಂದ ಬಹಳ ಒತ್ತಡ ಬಂದ ಹಿನ್ನೆಲೆ ನಾನು ನಾಮಪತ್ರ ಸಲ್ಲಿಸಿದ್ದೆನು. ಕಾಂಗ್ರೆಸ್ ಪಕ್ಷದ ಕೊಡುಗೆ ದೇಶಕ್ಕೆ ದೊಡ್ಡದು, ಅದಕ್ಕೆ ಗೌರವ ಕೊಟ್ಟು ನಾನು ನಾಮಪತ್ರ ವಾಪಸ್ ಪಡೆದಿರುವೆ. ನಾಮಪತ್ರ ವಾಪಸ್ ಬೇಡ ಅಂದಿದ್ದ ಅಭಿಮಾನಿಗಳನ್ನು ಕ್ಷಮೆ ಕೇಳುತ್ತೇನೆ ಎಂದು ಹೇಳಿದರು. ಈ ಚುನಾವಣೆ ನಮ್ಮ ಹಿಂದಿನ ಏನು ಒಂದು ಶಾಸಕರು ಪಕ್ಷಾಂತರ ಮಾಡಿ ರಾಜೀನಾಮೆ ಕೊಟ್ಟ ಹಿನ್ನೆಲೆ ಉಪಚುನಾವಣೆ ಬಂತು. ಈ ಉಪಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಬೇಕನ್ನುವಂಥದ್ದು ಬಹಳ ಜನರ ಅಪೇಕ್ಷೆಯಾಗಿತ್ತು, ಕಾರ್ಯಕರ್ತರದಾಗಲಿ ಅಭಿಮಾನಿಗಳದಾಗಲಿ ಜನಸಾಮಾನ್ಯರದ್ದು. ಆ ಪ್ರಕಾರ ನಾನು ನಮ್ಮ ಪಕ್ಷದ ಮುಖಂಡರಿಗೆ ವಿನಂತಿ ಮಾಡಿಕೊಂಡಿದ್ದೆ. ಆದರೆ ಪಕ್ಷದ ಹೈಕಮಾಂಡದ ಏನು ಒಂದು ಆದೇಶ, ಅವ್ರದ್ದು ಒಂದು ಏನು ನೇಮ್ ಇರ್ತದ, ಆ ಪ್ರಕಾರ ಮಂಗಸೂಳಿ ಅವರಿಗೆ ಅವರು ಒಂದು ಒಂದು ವ್ಯವಸ್ಥೆ ಆಗಿತ್ತು. ಅದ ನಂತರ ಸಹಿತ ನನಗೆ ಬಹಳ ಒತ್ತಡ ಬಂತು ಜನರಿಂದ, ಕಾರ್ಯಕರ್ತರಿಂದ, ನೀವು ಏನೇ ಇರಲಿ ಚುನಾವಣೆ ಸ್ಪರ್ಧೆ ಮಾಡ್ರಿ ಅಂಥೇಳಿ. ಆ ಹಿನ್ನೆಲೆಯಲ್ಲಿ ಸಾವಿರಾರು ಜನರ ಒತ್ತಾಯದಲ್ಲಿ ನಾನು ನಾಮನಿರ್ದೇಶನ ಮಾಡಿದ್ದೆ. ಒಂದು ನನ್ನ ಪರಿಸ್ಥಿತಿ ಸಂದಿಗ್ಧ ಪರಿಸ್ಥಿತಿ ಆಗಿತ್ತು. ಒಂದು ಕಡೆ ಜನ ಕಡೆ ಪಕ್ಷ ಈ ಕಾಂಗ್ರೆಸ್ ಪಕ್ಷದ ಕೊಡುಗೆ ದೇಶಕ್ಕೆ ಬಹುದೊಡ್ಡದು, ಆ ಕೊಡುಗೆ ಅದಕ್ಕೆ ಗೌರವ ಕೊಟ್ಟು ನಾನು ನಮ್ಮ ನಾಯಕರ ಒತ್ತಾಯದ ನಾಯಕರ ವಿನಂತಿಯ ಮೇರೆಗೆ ನಾನು ಇವತ್ತು ನಾಮನಿರ್ದೇಶನ ಹಿಂಪಡಿತಾ ಇದ್ದೀನಿ. ಆದರೆ ನಾನು ಆ ನನ್ನ ಯಾರು ಆ ಹೈಕಮಾಂಡ್ ತೀರ್ಪಿಗೆ ನಾನು ಬದ್ಧನಾಗಿದ್ದೇನೆ. ಬಹುಮುಖ್ಯವಾಗಿ ಕಾಂಗ್ರೆಸ್ ಪಕ್ಷದ ಏನು ಕೊಡುಗೆ ಈ ದೇಶಕ್ಕೆ ಬಹುದೊಡ್ಡದು, ಆ ಪಕ್ಷಕ್ಕೆ ಹೊಡೆದು ಬಿಡಬಾರದು ಅನ್ನುವ ನಿಟ್ಟಿನಲ್ಲಿ ನಾನು ಆ ಎಲ್ಲ ನಮ್ಮ ಅಭಿಮಾನಿಗಳಿಗೆ ನನಗೆ ನಾಮನಿರ್ದೇಶನ ಮಾಡಿ ಹಿಂತೆಗೆಯಬಾರದು ಅಂತೇಳಿ ಏನು ನನಗೆ ಬಹಳ ವಿನಂತಿ ಮಾಡ್ತಿದ್ರು. ನಾನು ಈ ಸಂದರ್ಭದಲ್ಲಿ ಕ್ಷಮೆ ಬೇಡ್ತೇನೆ, ನಾನು ಅವರಿಗೆ ಕ್ಷಮೆ ಬೇಡ್ತೇನೆ. ನನಗೆ ಅನಿವಾರ್ಯ ಆಯಿತು. ನಾನು ಪಕ್ಷದ ಹಿತದೃಷ್ಟಿಯಿಂದ ಮತ್ತು ತಾಲೂಕಿನ ಒಂದು ಅಭಿವೃದ್ಧಿ ಸರಿಯಾಗಿ ಆಗಬೇಕಾದ್ರೆ ಒಂದು ಕೊಡುಗೆ ಏನು ಒಂದು ಪಕ್ಷದ ಇದೆ. ನಾನು ಯಾವ ರೀತಿ ಶಾಸಕನಿದ್ದಾಗ ಇಲ್ಲಿ ಮಾಡಿದ್ದೆ ಪುನಃ ಮಾಡಬೇಕು ಅನ್ನೋ ಉದ್ದೇಶ ಇತ್ತು. ಅದನ್ನು ಪಕ್ಷ ನಮ್ಮ ಮುಂದಿನ ಅಭ್ಯರ್ಥಿಗಳು ಅವ್ರು ಮಾಡ್ತಾರೆ ಸರ್. ಡೋಂಗರ್ಗಾಂವ್ ಅವರು ಪ್ರತಿ ಸಂದರ್ಭದಲ್ಲೂ ಕಣ್ಣೀರ್ ಹಾಕ್ತಾರೆ, ಭಾವುಕರು ಯಾವುದೇ ಕಾರಣಕ್ಕೂ ಕೂಡ ಅವ್ರು ಇದು ಮಾಡೋದಿಲ್ಲ. ಹೌದು, ಭಾವನೆಗಳಿರ್ಲಿಲ್ಲ ಹಾಕಿದ್ದು ಎರಡು ಸಲ ಸರ್. ಪಕ್ಷದ ಜನಕ್ಕೆ ನಿಮ್ಮನ್ನ ನಂಬಿರುವಂತ ಬೆಂಬಲಿಗರಿಗೆ ಏನ್ ಹೇಳ್ತೀರಿ ಕೊನೆ ಕಣ್ಣೀರ್ ಅವ್ರು ಸಭೆ ಕರಿತೇನೆ ಅಂದ್ರೆ ಕರೆದ ನಾನು ಕಣ್ಣೀರ್ ಯಾರು ಭಾಗಿಯಾಗಿದ್ದೀನಿ ಎರಡು ಮೀಟಿಂಗ್ ನಾನು ಕಣ್ಣೀರ ಎರಡು ಸಲ ಒಂದು ಸರ್ ನಾಮಪತ್ರ ಸಲ್ಲಿಸುವಾಗ ಕಾರ್ಯಕರ್ತರ ಸಭೆ ಕರೀತೀರಿ, ವಾಪಸ್ ತಗೊಳ್ಳುವಾಗ ಕರೆಯೋದಿಲ್ಲ, ಮುಖಂಡರ ಸಭೆ ಮಾಡ್ತೀರಿ. ಎರಡು ಸಲ ಸಭೆ ಕರೆದಿದ್ದಾರೆ, ನಾನೇ ಭಾಗವಹಿಸಿದ್ದೀನಿ ಸಭೆ ಕರೆದಿದ್ದೀನಿ. ನೀವು ಹೆಂಗ್ರಿ ಮೀಡಿಯಾದ್ರು ಗೊತ್ತಾಗದ್ರೆ ಇಷ್ಟೋದ್ರ ಗೌಪ್ಯ ಸಭೆಗಳನ್ನ ಮಾಡಿದ್ರೆ ಗೊತ್ತಂಗ ಆಗ್ಬಿಟ್ಟು ಸರ್. ನಾನು ಸಭೆ ಕರೆದವ್ರು ಕ್ಷಮೆ ಕೇಳಿದ್ದೇನೆ, ಅವ್ರ ಪರವಾನಗಿ ನಾನು ಈಗಾದ್ರೂ ನಿಮ್ಮ ಮುಖಾಂತರ ಎಲ್ಲ ನನಗೇನು ಒಂದು ಬೆಂಬಲ ಸೂಚಿದ್ರಲ್ಲ ನನಗೆ ಹಿಂಪಡಿಬಾರ್ದು ಅಂತ ಹೇಳಿದ್ರು ಅವ್ರಿಗೆ ನಿಮ್ಮ ಮುಖಾಂತರ. ಈಗಾದರೂ ಸಹಿತ ನಾನು ಕ್ಷಮೆ ಬೇಡ್ತೇನೆ, ಬಟ್ ಮುಂದಿನ ಆಗುಹೋಗುಗಳ ಬಗ್ಗೆ ನಾವು ಲಕ್ಷ ಕೊಡಬೇಕಾಗ್ತದ. ಬಿಡಿ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ದಿನೇಶ್ ಗುಂಡೂರವರು ಎಲ್ಲರೂ ಕೂಡ ಮಾತನಾಡಿದಾರ. ಇದೀಗ ಮತ್ತೆ ಬಂದಾಗಬೇಕು ಬೆಳಿಗ್ಗೆ ದಿನೇಶ್ ಗುಂಡೂರವರು ಸುರೇಶ್ ಗುಂಡಪಾಟಿ ಜೊತೆ ಬುಂಗರ್ಗ್ ಅವ್ರ ಜೊತೆ ಮಾತನಾಡಿದಾರ. ಹೀಗಾಗಿ ಇಲ್ಲಿ ಯಾವುದೇ ಒಂದು ಇದು ಇಲ್ಲ. ಅದನ್ನು ಕೇಳಿ ಅವರು ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾದಂಥವ್ರು. ಕಾಂಗ್ರೆಸ್ ಪಕ್ಷ ಅವ್ರಿಗೆ ಒಮ್ಮೆ ಭಾರಿ ಶಾಸಕರು ಮಾಡಿದ್ದಾರೆ. ಎರಡನೇ ಬಾರಿ ಒಂದು ದಿವಸ ಅವ್ರಿಗೆ 1999 ಎರಡನೇ ಸಾವಿರ 4 ಇದಾಗಿತ್ತು. ಮುಂದೆ ಕರ್ನಾಟಕದ ಇದು ಆಗಿದಾವು ಅಂತವು ಯಾವ ಮೂಲಾಗಿ ಇಲ್ಲ, ಪ್ರಶ್ನೆ ಬರೋದಲ್ಲ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು, ಜಾತ್ಯತೀತ ಸಿದ್ಧಾಂತಗಳು, ಅದ್ರ ಜೊತೆಗೆ ಬಡವರ ಬಗ್ಗೆ ಇರುವಂತಹ ಕಾಳಜಿ ಬದ್ಧತೆ, ಮತ್ತು ಪ್ರಮುಖವಾಗಿ ಇವತ್ತು ಸಿದ್ದರಾಮಯ್ಯನವರ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಮೇಲೆ, ದಿನೇಶ್ ಗುಂಡೂರಾವ್ ಅವರ ಮೇಲೆ, ಮತ್ತು ನಾನು ಕೂಡ ಇಲ್ಲಿ ಈ ಚುನಾವಣೆ ಉಸ್ತುವಾರಿ ಹೋಗ್ಕೊಂಡಿದ್ದೀನಿ. ನಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಅವರು ಒಂದು ದಿವಸ
ಚುನಾವಣೆ ಕರೆದಿದ್ದ ಎದುರಿಸಿದ್ದಾರೆ.